ಜನ್ಮದಾತ ಸಹೋದರರೇ, ಹೇ ಜನ್ಮದಾತ, ಇದೇ ರುದ್ರಭೂಮಿ, ಇದೇ ರುದ್ರಭೂಮಿ. ಭಾರತ ಕಂಡ ಇತಿಹಾಸದಲ್ಲಿ ಪವಿತ್ರವೆನಿಸಿದ ವಂಶ ಗಾಂಧಾರ ವಂಶ. ಆ ವಂಶವನ್ನೇ ಸರ್ವನಾಶಗೈದ ಭೂಮಿ ಇದೆ, ಇದೆ, ಇದೇ ರುದ್ರಭೂಮಿ. ನನ್ನ ಜನ್ಮದಾತನನ್ನು, ನನ್ನ 99 ಮಂದಿ ಸಹೋದರರನ್ನು ಅಂತ್ಯಕ್ರಿಯೆಗೈದ ಪುಣ್ಯ ಸ್ಥಳ. ಅಪ್ಪಾಜಿ, ಈ ಶಕುನಿ ಮಾಡುವ ಶ್ರದ್ಧಾಂಜಲಿಯನ್ನು ಸ್ವೀಕರಿಸಿ. ಪಿತೃದೇವೋ ಭವ. ಪಿತೃದೇವೋ ಭವ. ಕೌರವ ಕುನ್ನಿ. ಇದು ಶಕುನಿಯ ಮಾಯೆ. ನನ್ನ ಮಗುವೆ, ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲದೊಳಕಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಶಸ್ಯ ಶ್ಯಾಮಲ ಚರಿವನ ಸಿರಿ ಮೃಗ ಗಗನರ್ತಿತ ಶಾಸ್ತ್ರಗಾವುದ ವಿಸ್ತೀರ್ಣವಾದ ಈ ಗಾಂಧಾರ ದೇಶದ ಸತ ಸೋದರ ಅನುಜ ಶಕುನಿ ನಾಮಾಂಕಿತನಾದ ನಾನು ನಿಷ್ಕಾಮ ನಿಸ್ಪೃಹ ನಿರಾಳರಾಗಿ ಸತತವೂ ಸುಮಧುರ ಸಂಗೀತ ಸಾಹಿತ್ಯ ಸಡಗರ ಸಂಭ್ರಮಗಳಿಂದ ಸುಬುದ್ಧಿಯ ಸುಜನರ ಸುವರ್ಣ ಭೂಮಿಯಾದ ಈ ಗಾಂಧಾರ ದೇಶದ ರಾಜಕುಮಾರನಾದ ನಾನು ಈ ಕ್ಷಣದಿಂದಲೇ ಕುಟಿಲ ಕುಕ್ಷಿತ ಕುಬುದ್ಧಿಯಿಂದ ಕುರುಕುಲ ಸಂಹಾರದ ಕ್ರೌರ್ಯ ಕಾರ್ಯ ಕಾರಣಕ್ಕಾಗಿ ನಿನ್ನ ಮಾತುಗಳನ್ನು ಚಾಚು ತಪ್ಪದೆ ಪಾಲಿಸಿ ಆ ಕಂಡ ಭೂಮಂಡಲಾಧೀಶನೆಂದು ಬೀಗುತ್ತಿರುವ ಬಲಡ್ಯ ದುರ್ಯೋಧನ ಸೊಕ್ಕಡವಿಸುವುದು ಸತ್ಯ, ಸತ್ಯವೆಂದು ಪ್ರಮಾಣಿಸುತ್ತೇನೆ. ಪಿತೃದೇವೋ ಭವ. ಸೌಭದರಾಜ ಶಕುನಿ, ಅಂದು ನಿನ್ನ ಸಹೋದರರ ಸಮ್ಮುಖದಲ್ಲಿ ದುರ್ಯೋಧನನನ್ನು ಆತನ ವಂಶವನ್ನು ನಿರ್ವಂಶ ಮಾಡುತ್ತೇನೆಂದು ನೀನು ಗೈದ ಶಪಥವೇನಾಯಿತು? ನಿನ್ನ ಪ್ರತಿಜ್ಞೆಗೇನಾಯಿತು? ನಿನ್ನ ರೋಷವೇನಾಯಿತು ಶಕುನಿ? ನಿನ್ನ ರೋಷವೇನಾಯಿತು? ಏನೀ ಸೌಬಲರಾಜ ಶಕುನಿಯ ಆಶ್ವಾಸನೆಗಳನ್ನೇ ಅವಹೇಳನ ಮಾಡುತ್ತಿರುವ ಆದಮ ಮರುಳುಗಳೇ, ನಿಮ್ಮ ಈ ವಕ್ರ ನುಡಿಯ ಆಕ್ರಂದನವನ್ನು ಸ್ಥಿರಗೊಳಿಸಿರಿ. ಏನೀ ಕುಕ್ಷಿ ಬಗೆಯುವ ಕುವಕ ಕಂಠದ ಕರ್ಕಶದ ಅಡಕಲಕ್ಕೆ, ಏನೀ ಪ್ರಯಜ್ಞಿ ಜೋಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮುಹೂರ್ತದ ಪ್ರಳಯ ಪಾಂಡವ ನೃತ್ಯ. ಅಖಂಡ ಭರತಖಂಡಕ್ಕೆ ಕುಹಕ ಕುಕ್ಷಿಕತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ, ಕಪಟದ್ಯೂತ ವಿದ್ಯ ವಿಶಾರದನಾದ
ನರ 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 ರಾಕ್ಷಸ ನಾನಾರು ಶತಜೀವಿಗಳ ಶಕ್ತಿಗಳನ್ನೆಲ್ಲ ಹೀರಿ ಆ ಕೌರವನ ಗೂಡನ್ನು ಪುಟ್ಟಿಪುಡಿಗೈದು ನುಚ್ಚು ನೂರಾಗಿಸಲೆಂದೇ ಅಂತಕಾಲದಿಂದ ಹಿಂತಿರುಗಿ ಬಂದ ಮಹಾನ್ ಮೇಧಾವಿ ಈ ಪ್ರಚಂಡ ಸೌಬಲ ರಾಜ ಶಕುನಿಗಳ ಒಡನೆಯೋ ನಿಮ್ಮಗಳ ಸರಸ ಸಲ್ಲೋಪಗಳ ಹೋರುಬಟ ಕೌರವ ಹಾರದು ಈ ಶಕುನಿಯ ರೋಷ ಆರದು ಶಕುನಿಯ ರೋಷ ಬೇರೂರದು ಕೌರವ ವಂಶ ಆರದು ಶಕುನಿಯ ರೋಷ ಬೇರೂರದು ಕೌರವ ವಂಶ ಕೌರವ ಮಣ್ಣಲ್ಲಿ ರಕ್ತವ ಅರಿಸಿ ಅವರ ಕಣ್ಣಲ್ಲಿ ನೀರನ್ನು ಸುರಿಸುವೆನಾ ಮಣ್ಣಲ್ಲಿ ರಕ್ತವ ಅರಿಸಿ ಅವರ ಕಣ್ಣಲ್ಲಿ ನೀರನ್ನು ಸುರಿಸುವೆನಾ ಎಬ್ಬಿಸಿ ಕುರು ಪಾಂಡವರ ಬೇಲೆಬ್ಬಿಸಿ ಕುರು ಪಾಂಡವರ ತಲೆ ಹಾರಿಸುವೆನು ನಾ ಕೌರವರ ದುರ್ಯೋಧನ ಆರದು ಶಕುನಿಯ ರೋಷ ಬೇರೂರದು ಕೌರವ ವಂಶ ಆರಿಸಿ ಕಲಹ ಪಟಾಕೆ ಅದರೊಳು ತೂರಿಸಿದೆ ಸಸಲಾಕೆ ಗೌರವ ಆರಿಸಿ ಕಲಹ ಪಟಾಕೆ ಅದರೊಳು ತೂರಿಸಿದೆ ಸಸಲಾಕೆ ಕೂಡಿಸಿ ಕುರು ಪಾಂಡವರ ಜೊತೆ ಕೂಡಿಸಿ ಕುರು ಪಾಂಡವರ ನಾ ಹಟ್ಟುವೆಯ ಮನಿಗೆ ಕೌರವರ ದುರ್ಯೋಧನ ಆರದು ಶಕುನಿಯ ರೋಷ ಬೇರೂರದು ಕೌರವ ವಂಶ ಆರದು ಶಕುನಿಯ ರೋಷ ಬೇರೂರದು ಕೌರವ ವಂಶ ಬೇರೂರದು ಕೌರವ ವಂಶ ಓ ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ನೀತ ದುರ್ಜಾತ ದುರ್ಯೋಧನೆ ಕೇಳು ಅಂದು ನಿರಪರಾಧಿಗಳು ನೀನಮ್ಮ ರಾಜ್ಯಲಕ್ಷ್ಮಿಯು ನೀನಮ್ಮ 99 ಮಂದಿ ಸಹೋದರರನ್ನು ನನ್ನನ್ನು ಹಾಗೂ ನನ್ನ ಜನ್ಮದಾತ ಜನ್ಮದಾತ ನನ್ನ ಜನ್ಮದಾತನನ್ನು ನಿನ್ನ ಕಗ್ಗತ್ತಲೆಯ ಕಾರಾಗೃಹದಲ್ಲಿರಿಸಿ
ನೀನು ನೀಡುತ್ತಿದ್ದ ಚಿತ್ರ ಚಿತ್ರ ವಿಚಿತ್ರದ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಅಬ್ಬಾ! ಕೋಟಿ ಕೋಟಿ ಕಟಾರಿಗಳು ನನ್ನ ಗುಂಡಿಗೆಯನ್ನು ನಾಟಿ ನನ್ನ ಗುಂಡಿಗೆಯು ಈಗಲೂ ಸಿಡಿದಂತಾಗುತ್ತಿರುವುದು ಗೌರವೇಶ್ವರ. ನನ್ನ ಗುಂಡಿಗೆಯು ಈಗಲೂ ಸಿಡಿದಂತಾಗುತ್ತಿರುವುದು. ನನ್ನೀ ಕೈ ಕಾಲುಗಳೇ ಕಂಪಿಸುತ್ತಿರುವವು. ನನ್ನೀ ಶರೀರವೇ ಸೇಡು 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 ಎಂದು ತವಕಿಸುತ್ತಿರುವುದು. ಕೌರವ, ಅಂದು ನೀನು ನಮಗೆ ನೀಡುತ್ತಿದ್ದ ಆ ಒಂದು ಇಡಿ ಅನ್ನ, ಒಂದು ಒಳಲ ನೀರಿನ ಕಾವ್ಯಲಕ್ಷ್ಮಿಯು ನೀನಮ್ಮ, ಕಲಾಪ್ರದಾಯಿನಿ ನೀನಮ್ಮ. ಕುಕ್ಕಿ ಬಾಧೆಗಳು ನೀಗುತ್ತಿರಲಿಲ್ಲ. ಈ ನಾಡಿನ ಒಡೆಯ ತನ್ನ ಬಂಧು ಬಾಂಧವರನ್ನಗಲಿ ಹತ್ತು ಹಂಬಲಿಸಿ ವಿಲವಿಲನೆ ಒದ್ದಾಡಿ ಸಾಯಲೆಂದೇ. ಆ 100 ಜನರ ತುತ್ತನ್ನು ನನಗುಡಿಸಿ ಅವರ ಶತಶಕ್ತಿಗಳೆಲ್ಲ ನನಗೆ ದಾರೆ ಎರೆದು ಸೇಡಿನ ವಾಗ್ನಿಗಳೆಂಬ 100 ವರವಿಗಳಿಂದ ಶಕುನಿ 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 ಎಂಬ ವನ್ನಾರವನಿಟ್ಟು ಒಬ್ಬೊಬ್ಬರಾಗಿಯೇ ಆತರಾದರು ದುರ್ಯೋಧನ. ಒಬ್ಬೊಬ್ಬರಾಗಿಯೇ ಆತರಾದರು. ಅವರ ಮೃತದೇಹಗಳ ಆ ದಾಡು ದೃಶ್ಯವು ಈಗಲೂ ನನ್ನ ಈ ಶ್ರುತಿಪಟಲದಿಂದ ಅಚ್ಚಳಿಯದೆ ಉಳಿದವು. ನಿರಂತರ ಬಡವಾಗ್ನಿ ಜ್ವಾಲೆಯಿಂದ ನೊಂದು ಬೆಂದು ಕುಗ್ಗಿ ಕುಜರಾಗಿರುವ ನನ್ನೀ ಶರೀರವನ್ನು ಕುಗ್ಗಿ ಕುಜರಾಗಿರುವ ನನ್ನೀ ಶರೀರವನ್ನು ಕುಗ್ಗಿ ಕುಚನಾಗಿರುವ ನನ್ನೀ ಶರೀರವನ್ನು ಹಣು ಅಣುವಾಗಿ ಛಿದ್ರವಾಗಿ ತುಂಡು ತುಂಡಾಗಿ ತುಂಡರಿಸಿ ನೋಡಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನನ್ನು ಅರಸಲು ಅಸಾಧ್ಯ. ದುರ್ಯೋಧನ, ನನ್ನನ್ನು ಅರಸಲು ಅಸಾಧ್ಯ. ನನ್ನೀ ಸೇಡಿನ ಜ್ವಾಲೆಯು ದಗ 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 ನೆದ್ದಿದ ಬೇಷ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳ ಗೌರವ. ದಗ ದಗ ನೆದ್ದಿದ ಬೇಷ ಜ್ವಾಲೆ ದಹಿಸುತ್ತಿರುವುದು ಹರಡಿದ ದಾಹವು ಎಲ್ಲೆಲ್ಲೂ ಉಳಿಯುವುದೆಂತೂ ಕುರುವಂಶಜರು. ದುರ್ಯೋಧನ, ಹರಡಿದ ದಾಹವು ಎಲ್ಲೆಲ್ಲೂ ಉಳಿಯುವುದೆಂತೂ ಕುರುವಂಶಜರು. ದಗದಗ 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 ನೆದ್ದಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳ. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನವತಿಯ ಸೆರೆಯೊಳಗಿಟ್ಟನು. ಗೌರವ, ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನವತಿಯ ಸೆರೆಯೊಳಗಿ. ಅಣ್ಣ ತಮ್ಮಂದಿರು 100 ನಾವು, ಅಣ್ಣ ತಮ್ಮಂದಿರು 100 ನಾವು. ನಮಗೊದಗಿದ 7 ಸೆರೆ ಮನೆ ಸಾವು, ನಮಗೊದಗಿದ 7 ಸೆರೆ ಮನೆ ಸಾವು. ದಗದಗ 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 ನೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳ. ನೂರರಲ್ಲೊಬ್ಬನೇ ಉಳಿದಿಹನೀಗ, ತೀರಿಸಲೆಂದರ ಸಾಲವ ಬೇಗ. 100
ಕೌರವರಲ್ಲೊಬ್ಬನೇ ಉಳಿದೀಗ ತೀರಿಸಲೆಲ್ಲರ ಸಾಲವ ಬೇಕು ನಮ್ಮರವಾಗಿದೆ ಎನ್ನಯ ಸೇಡು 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 ಎಮ್ಮರವಾಗಿದೆ ಎನ್ನಯ ಸೇಡು ಹೊಸಾಣವೆನಿಸಿತು ಕೌರವನಾಡು ಹೊಸಾಣವೆನಿಸಿತು ಕೌರವನಾಡು ದಗದಗ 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 ನೆತ್ತಿದ ದ್ವೇಷದ್ವಾಲೆ ದಯಿಸುತ್ತಿರುವುದು ಲೋಕ ಕರಾಳ ದಗದಗ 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 ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮದನ್ಮತ್ತನಾಗಿ ಮೆಟ್ಟಿ ಬೆರೆಯುತ್ತಿರುವ ದುಳ ದುರ್ಯೋಧನೆ ಕೇಳು ಕರುಣೆ ಕರುಣೆ ತೋರಿದ ಈ ಸೋದರ ಮಾವನ ಹೃದಯವನ್ನೇ ಕೆಣಕಿ ಆ ಕಠೋರ ಹೃದಯವನ್ನಾಗಿಸಿದ ಕುರುಕುಲದ ಕುಂದಿಯೇ ಕೇಳು ನಾವೇನು ಸಾಮಾನ್ಯರೇ ನಾನು ಸಹ ನಿನ್ನಂತೆಯೇ 99 ಮಂದಿ ಸಹೋದರನೊಳಗೊಂಡು ಏಕಚಕ್ರಾಧಿಪತ್ಯವನ್ನೇ ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರೆಂದೇ ಓಲೈಸಿಕೊಂಡು ರತ್ನ ರತ್ನ ಖಚಿತವಾದ ದಿವ್ಯ ಸಿಂಹಾಸನ ಮೇಲೆ ಕುಳಿತು ಪಟ್ಟಣವಾಗಿ ಮೆರೆಯಬಹುದಾಗಿತ್ತು ರಾಜಾದಿರಾಜ ರಾಜ ಮಾರ್ಥಾಂಡ ಗಾಂಧಾರ ಸೋದರ ಸೇಡಿನ ಸರ್ಪ ಸೌಬಲರಾಜ ಶಕುನಿ ಬಹುಪರಾಗ್ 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 ವಿಜಯ ಸಾಮ್ರಾಟನಾಗಿ ಮೆರೆಯಬಹುದಾಗಿತ್ತು ಆದರೆ ಅಂದಿನ ನನ್ನೆಲ್ಲ ಆಸೆ ಆಕಾಂಕ್ಷೆಗಳೆಲ್ಲವೂ ನಿನ್ನ ಕುತಂತ್ರದಿಂದ ಗಾಳಿ ಗೋಪುರವಾದವು ದುರ್ಯೋಧನ ಗಾಳಿ ಗೋಪುರವಾದವು ಆದರೂ ಚಿಂತೆ ಇಲ್ಲ ಕೌರವ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು ಘಟಸ್ಮರಣೆಯಿಂದ ಭವಿಷ್ಯವು ಆಲಸ್ಯವಾದಂತೆ ನಾನು ಸಹ ನಿನ್ನೊಡನೆ ಸೇರಿ ಮುಳ್ಳನ್ನು ಆ ವಜ್ರದಿಂದಲೇ ಛೇದಿಸಬೇಕು. ಆದರೆ ಇನ್ನಂಥ ಮೋಸಗಾರರನ್ನ ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾಣ್ಣುಡಿಯಂತೆ ನಿನ್ನನ್ನು ಹಡಿಗಡಿಗೂ ಅಡ್ಡಗಟ್ಟಿ ಅಡ್ಡದಾರಿಗಳು ಇನ್ನು ಮುಂದೆ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನು ಹಬ್ಬಿಸಿ ರಕ್ತದ ಕೋಡಿಯನ್ನೇ ಹರಿಸಿ ಆ ನಿನ್ನ ಅಸ್ತಿನಾವತಿ ರತ್ನ ಸಿಂಹಾಸನವನ್ನು ಆ ರಕ್ತದ ಕೋಡಿಯಲ್ಲೇ ಮುಳುಗಿಸುವನು ದುರ್ಯೋಧನ, ರಕ್ತದ ಕೋಡಿಯಲ್ಲೇ ಮುಳುಗಿಸುವನು. ಅಣ್ಣ ಅಂದೇ ಈ ಶಕುನಿಗೆ ಆನಂದ, ಪರಮಾನಂದ. ಆನಂದ ಆನಂದ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಗೌರವ ಪಾಂಡವ
ಪಾಂಡವರ ಸಂಗ್ರಾಮ ಕುರುಕುಲ ವಂಶವೇ ನಿರ್ನಾಮ. ಕೌರವ ಕುರು ಪಾಂಡವರ ಸಂಗ್ರಾಮ ಜಯವೋ ಕೌರವಗಪ ಜಯವೋ. ಪಾಂಡವರಿಗೆ ಜಯವೋ ಕೌರವಗಪ ಜಯವೋ. ಪಾಂಡವರಿಗೆ ಜಯ, ಆದರೆ ನಿನಗೆ ಅಪಜಯ. ಆಗ ಈ ಶಕುನಿಗೆ ಆನಂದ ಆನಂದ ಆನಂದ, ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಸೇಡಿನ ಸರ್ಪದ ಹೆಡೆಬೇಟಿ ಸರಸವನಾಡಲು ಬಯಸುವೆಯ ಕುನ್ನಿ. ಸೇಡಿನ ಸರ್ಪದ ಹೆಡೆಬೇಟಿ ಸರಸವನಾಡಲು ಬಯಸುವೆಯ, ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ, ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ ಒಂದು. ಕೌರವ ಆಗ ತಾನೇ ಈ ಶಕುನಿಗೆ ಆನಂದ ಪರಮಾನಂದ. ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಕೌರವ ಕುರಿಗಳ ಉಬ್ಬಿಸುವೆ, ಆ ಕುರಿಯನ್ನು ರಣದಲ್ಲಿ ಬಲಿ ಕೊಡುವೆ. ಕೌರವ ಕೌರವ ಕುರಿಗಳ ಕೊಬ್ಬಿಸುವೆ, ಆ ಕುರಿಯನ್ನು ರಣದಲ್ಲಿ ಬಲಿ ಕೊಡುವೆ. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿ ಹೊಂದಿರಿ ನೀವೆನ್ನೋ. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿ ಹೊಂದಿರಿ ನೀವೆನ್ನೋ. ಆಗ ತಾನೇ ಈ ಶಕುನಿಗೆ ಆನಂದ ಆನಂದ. ಅಣ್ಣ ಇದೇ ನನ್ನ ಹತಭಾಗ್ಯ ಸಹೋದರರ ಹಾರ್ದನಾದದ ಕೂಗು. ಅಳಬೇಡಿ ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ. ಈ ನಾಯಕರ ಸಾವಿನ ಭಯಾನಕ ದೃಶ್ಯವು ಕಾದ ಕಬ್ಬಿಣ ಸಲಾಕೆ ಪರಿ ನನ್ನ ಕರುಳಿಗೆ ಇರುತ್ತಿರಲು ನನಗೆ ಸುಖ ಶಾಂತಿಯಲ್ಲಿರುವುದೋ ಪ್ರೇತಾತ್ಮಗಳಿಲ್ಲ. ಅಳಬೇಡಿ ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ. ದುರ್ಯೋಧನ 99 ಮಂದಿ ಸಹೋದರ ಚಿಂಡರುಂಡಗಳಿಂದ ನರಕದಲ್ಲಿ ನಿಮಗೆ ನಿರಂಜನ ಮಾಡಿಸುವೆನು. ದುರ್ಯೋಧನ, ನರಕದ ಅತಿ ಭಯಾನಕ ಹಿಂಸೆಗಿಂತಲೂ ಈ ಶಕುನಿಯಿಂದ ನಿರಾವು ಹಿಂಸೆಯು ಅತಿ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಮಾಡಿ ಪುತ್ರ ಶೋಕದಿಂದ ದಯಿಸುತ್ತಾ
ನಿನಗಾಗಿ ಒಂದು ತೊಟ್ಟು ನಿಟ್ಟಿಸಿರು ಬಿಡುವಂತೆ ಮಾಡಿ ನಿನಗೆ ನರಕದ ಮಾರ್ಗವನ್ನೇ ಇಡಿಸುವೆನು ದುರ್ಯೋಧನ. ನಿನಗೆ ನರಕದ ಮಾರ್ಗವನ್ನೇ ಇಡಿಸುವೆನು. ಮತ್ತಾರಿಗೆ ನಿನಗೆ ನಾನು ಮಾಡಿದ ಕಾರ್ಯವು ಯುಕ್ತವೇ ಶಕುನಿ. ಚಿಂತೆ ಏಕೆ ಕುರುರಾಜ? ಜಯೇಂದ್ರತ ಕೃತರು ಮಾದಿಗಳು ಸೈನ್ಯ ಸಮೇತನಾಗಿ ನಿನ್ನ ಸಹಾಯಕ್ಕಾಗಿ ಹೊರಟರೆಂದು ದೂತನು ಈ ದಿನ ಸಮಾಚಾರ ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಮತ್ತೆ ಈ ದುರ್ಯೋಧನರು ಅಸಹಾಯ ಶೂರರು. ದುರ್ಯೋಧನ 12 ತೋಳುಗಳ ಬಲದಿಂದ ಈ ಸಮಸ್ತ ಲೋಕವನ್ನೇ ಎದುರಿಸಬಹುದು. ಇದು ಜಾತಿ ಹಿಂಸಾ ಕಲಹು ಉಚಿತವೇ ಶಕುನಿ. ನಾನು ದ್ವಾರಕೆಗೆ ಹೋಗಿದ್ದಾಗಲೇ ಯುದ್ಧವು ಅಧರ್ಮವೆಂದು ಬಗೆ ಬಗೆಯಾಗಿ ಹೇಳಿದರು ಮಾವ. ಆದರೆ ಅವನ ಮಾತನ್ನು ನಿರಾಕರಿಸಿಬಿಟ್ಟೆನು ಮಾವ. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಇದನ್ನು ಇರಬಹುದು. ಅವನ ಮಾತು ಪರಿಗ್ರಹವಲ್ಲ ಬಿಡು ಕೌರವೇಶ್ವರ. ದುರಾಗ್ರದಲ್ಲಿ ದುರಾತ್ಮಕರ ಪಡದಾನಿ ಅಗ್ರದ ದುರಾಗ್ರದಲ್ಲಿ ದುರಾತ್ಮಕರ ಪಡದಾನಿ ಪಡದಾರಿ ಸೀಳ್ವೆ ಪಡದೋರಿ ಸೀಳ್ವೆ ಕಂಡ ಪಡವಿಯೋಳ್ ಮದೊಂದ ಭೀಮನೋ ಕಂಡ ಪಡವಿಯೋಳ್ ಮದೊಂದ ಭೀಮನೋ ಅಂಟೆ ಬಿಡಿದು ಚಂಡ ನೋಡಿ ಸೀರು ಬಿಡಿದನ ಅಂಟೆ ಬಿಡಿದು ಚಂಡ ನೋಡಿ ಸಿಗಿದು ಬಿಡುವದ ಸಿಗಿದು ಬಿಡುವದ ಸಿಗಿದು ಬಿಡುವದ ದುರಾಗ್ರದಲ್ಲಿ ದುರಾತ್ಮಕನು ಪಡದಾರಿ ಸೀಳ್ವೆ ಪಡದಾರಿ ಸೀಳ್ವೆ ಪಡದಾರಿ ಸೀಳ್ವೆ ಅಗ್ಗದ ಎಷ್ಟರೂ ಅಸ್ಥಿರಾವಧಿಗೆ ಬಂದಿರುವನಂತೆ. ನಾಳಿನ ಪ್ರಾತಃ ಕಾಲ ನಮ್ಮ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ. ಅಗ್ರಜ ಶಾಂತಿ ಸಂಧಾನವನ್ನು ನಡೆಸುವನಂತೆ. ಏನು ಕೃಷ್ಣನು ಅಸ್ಥಿರಾವಧಿಗೆ ಬಂದಿರುವನೆ ಮಾವ. ಸುಯೋಧನ ಎರಡು ಸಹೋದರ ಅದಿ ಸತ್ಕಾರವನ್ನು ಏರ್ಪಡಿಸು. ಅಣ್ಣ ಆದರ್ಪಿದ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ ಅಣ್ಣ, ನಿರೀಕ್ಷಿಸುವುದಿಲ್ಲ. ಗಜ ಸುಯೋಧನ ಗಜಾನ್ವಿತಕ್ಕೆ ಏದು ನಂದನನ ಅಗ್ರಜ ಅಗ್ರಜಾನ್ವಿತಕ್ಕೆ ಏದು ನಂದನನ ದರಿದ್ರಾನ್ವಿತ ವಿದುರ ಗೆಳೆಯನಂ ಸಂಧಿಸಲ್ ಘನ ಕುಟೀರಗೆ ಹೋಗಿರ್ಪನೈ ಘನ ಕುಟೀರಗೆ ಹೋಗಿರ್ಪನೈ ಸಹಿಸಲ ಸದಳವಯನಗೆ ಅಗ್ರಜ ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ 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 ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಮುರಾರಿ ಕೃಷ್ಣನ ಕುಟೀಲತನದ ಮೂಲವ ತಿಳಿಯುವುದು ಅಸದಳವೈ ಮುರಾರಿ ಕೃಷ್ಣನ ಕುಟೀಲತನದ ಮೂಲವ ತಿಳಿಯುವುದು ಅಸದಳವೈ ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ ಎಚ್ಚರಿಕೆ ನಲ್ಲೆಯರ ಕೊಲ್ಲನ ಮರ್ಮವ ತಿಳಿಯದ ಈ ಬಲಿ ಗುರುಕುವುದೇ ನಲ್ಲೆಯರ ಕೊಲ್ಲನ ಮರ್ಮವ ತಿಳಿಯದ ಈ ಬಲಿ ಗುರುಕುವುದೇ ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಗುರುಕುಲವೇ ವಿನಾಶವಾಗುವ
ಎಚ್ಚರಿಕೆ ಅಗ್ಗಜ ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸಲ್ಪಟ್ಟಿರುವನಂತೆ ಅಣ್ಣ. ಮೊದಲೇ ಎಷ್ಟೊಂದು ಅವಹೇಳನ ಅಣ್ಣ, ಅವಹೇಳನ. ಅವಹೇಳನವಲ್ಲ ಸಹೋದರ, ಯೋಗಪದಿಯು ಭಕ್ತಾಪರಾಧೀನರು. ವಿದುರಂತಹ ಭಕ್ತರು ಆತನಿಗೆ ಮತ್ಯಾರಿರುವರು. ಆತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಧ್ಯಕ್ಕೆ ಬಂದೇ ಬರುವರು. ಹೊರಡು ಸಹೋದರ, ಅತಿ ಸತ್ಕಾರವನ್ನು ಏರ್ಪಡಿಸು. ಅಣ್ಣ, ಕುಲ ಛಲವೆಂಬ ಗದೆ ಹಿಡಿದ ಪಂಥ ಆ ಬಂಡ ಭೀಮನ ಬಿಸಿ ರಕ್ತಪಾನ ಮಾಡದೆ ಕೊನೆಗೊಳ್ಳದು. ಹೀಗಿರುವಲ್ಲಿ ಸತ್ಕಾರವಂತೆ ಸತ್ಕಾರ ಚೆ ಒಪ್ಪದು ಒಪ್ಪದು ನನಗೊಪ್ಪದು. ಪುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ಈ ಕ್ಷಣ. ಪುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ಈ ಕ್ಷಣ. ಮದವ ಮುರಿವೆ ಈ ಕ್ಷಣ. ಮದವ ಮುರಿವೆ ಈ ಕ್ಷಣ. ಪುಣ್ಯರನ್ನು ಛೇದಿಸಿ ಛಲವ ಜಯಿಸಿ ಬರುವೆನು. ಪುಣ್ಯರನ್ನು ಛೇದಿಸಿ ಛಲವ ಜಯಿಸಿ ಬರುವೆನು. ಮೊದಲಿ ನರವಹದ ಮರನ್ನು ಶಿರವ ಕಡಿದು ಬರುವೆನು. ಶಿರವ ಕಡಿದು ಬರುವೆನು. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನೀಚಣ. ಮದವ ಮುರಿವೆ ನೀಚಣ. ಮದವ ಮುರಿವೆ ನೀಚಣ. ಅಣ್ಣ, ಕೃಷ್ಣನಿಗೆ ಸತ್ಕಾರ ಕೂಡದು ಕೂಡದು ಕೂಡದು. ಮಾವ, ಸಹೋದರನ ಕೋಪವನ್ನು ಶಾಂತಿ ಮಾಡುವುದು ಬಹಳ ಅಸಾಧ್ಯವಾಗಿರುವುದಲ್ಲ ಶಕುನಿ. ಕೃಷ್ಣನು ಸಂಧಾನಕ್ಕೆ ಸಮ್ಮತಿಸಬಹುದೇ? ಕೃಷ್ಣನು ಅಥವಾ ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಗೌರವೇಶ್ವರ. ಮಾವ, ಹಾಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದನೇ. ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ. ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನು ಈ ಅಪಮಾನವನ್ನು ಅದೇಗೆ ಸಹಿಸುವೆಯೋ ನಾ ಕಾಣೆ. ಕೃಷ್ಣನಲ್ಲಿ ಕೃಷ್ಣನನ್ನು ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಆತನ ಅವತರಿಸಿರುವನು. ಯಾರು ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಕಂಸ, ಜರಾಸಂಧ, ಶಿಶುಪಾಲ ನಿನಗೆಂತಹ ಮಿತ್ರರಾಗಿದ್ದರಯ್ಯ. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಅರಳು ಮರಳು ಮುದುಕನಾದ ಉಗ್ರಸೇನರನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕೂರಿಸಿ ಸಹೋದರರನ್ನು ಸುರಪಾನ ಪ್ರಮುಖರನ್ನಾಗಿ ಮಾಡಿ ಸಹೋದರಳಿಯ ಆ ಸುರಪಾನ ಪ್ರಮುಖರನ್ನಾಗಿ ಮಾಡಿ ರಾಜ್ಯ ಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡು ಇಂಥವನಿಗೆ ಮನ್ನಡೆಯೇ ಕೌರವೇಶ್ವರ. ಮಾವ, ಹಾಗಾದರೆ ನನ್ನನ್ನು ದ್ವಾರಕೆಗೆ ಹೇಗೆ ಕಳುಹಿಸಿದೆ? ಆ ನಂದ ಗೋಪಾಲ ಮನೆ ಬಾಗಿಲಲ್ಲಿ ನಿಂತು ಮಾವ ಸಹಾಯವನ್ನು ಬೇಡಲು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವಾದಿದ್ದೇ ಮಾವ. ಅದಕ್ಕೊಂದು ಉದ್ದೇಶವಿತ್ತು. ಉದ್ದೇಶವೇನು ಶಕುನಿ? ಕಾಳ ಸರ್ಪದ ವಿಷದ ಅಲ್ಲನ್ನು ಕಿತ್ತು ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಹೇಗೆ ಶಕುನಿ? ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದರೆ ಕೃಷ್ಣ ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ನಿಸ್ಸಂಕೋಚದಿಂದ ಹೇಳಬೇಕಾಯಿತು. ಆದರೆ ಅರ್ಜುನನು ಆ ಸಂಕಟದಿಂದ ನಿನ್ನನ್ನು ಉದ್ಧಾರ ಮಾಡಿದನು. ಮಾವ, ಕೃಷ್ಣನು ನೀನು ಹೇಳುವಷ್ಟು ವಂಚಕನಿರಬಹುದು, ಆದರೆ ಅವನ ಮೇಲೆ ದ್ವೇಷಕ್ಕಾಗಿ ಒಳಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ. ಇದಕ್ಕೆ ಏನು ಮಾಡುವುದು ಶಕುನಿ? ನನ್ನೀ ಸೋದರಳೆಯ ಬಾಯಲ್ಲಿ ಪಾಪ ಪುಣ್ಯಗಳ ವಿಮರ್ಶನೆ. ಪಾಂಡವರು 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 ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಏಕೆ ಮಾವ? ಅವರೆಲ್ಲರೂ ಅವನ ಆಜ್ಞಾಧಾರಕರೇ ಇರಬಹುದು. ನೀನೇನಾದರೂ ಸಂಧಿಗೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ. ಅಲ್ಲವಯ್ಯ, ಪಗಡೆಯಾಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿದ್ದಕ್ಕೂ ನಷ್ಟವಾಯಿತು. ಪುನಃ ಅವರದನ್ನು ಹೊಂದುವುದು ಅಂದರೇನಯ್ಯ?
ಕ್ಷತ್ರಿಯ ವೀರನಿಂದ ಅನುಭಕ್ತಳಾದ ಕುರುಭೂಮಿ ರಾಜ್ಯಲಕ್ಷ್ಮಿಯನ್ನು ಆ ಭಿಕ್ಷುಕರ ಯಾಚನಾಂಜಲಿಯಲ್ಲಿಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸನಿಸಿ ಜಯಲಕ್ಷ್ಮಿಯ ಕೈಯಲ್ಲಿ ಅದನ್ನು ಬಿಟ್ಟು ಮೇಲಿಂದ ಮೇಲೆ ದೇಹಿ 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 ಎಂದು ನಿಜಾಶೆ ಕೊಡಿ. ನಿನ್ನ ಸಲಹೆ ಹೊರತಾಗಿ ಆ ಬಡ ಪಾಂಡವರಿಗೆ ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡಲಾಗುವುದಿಲ್ಲ ಮಾವ. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತವಾಗಲೇಬೇಕು. ಮಾವ ಸೋದಳಿಯ ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಮತ್ತೇನು ಸಲಹೆ ಮಾವ? ಯಥಾ ಸಮಯದಲ್ಲಿ ಜ್ಞಾಪಿಸಿಕೊಳ್ಳುವೆನು. ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನು ಮಧ್ಯ ಕಾರ್ಯವನ್ನು ಮಾಡುವುದಿಲ್ಲ. ಶಕುನಿ ಹೋಗೋಣ. ನಡೆ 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 ಕುರುಕುಲ ನಡಕಲಿ. ಈ ನಾಗುವ ರಣರಂಗದಲ್ಲಿ ನರಬಲಿ. ಕೌರವ, ನನ್ನ ಸಲಹೆಯನ್ನೇ ಕೇಳುತ್ತಿರು. ನಿನ್ನ ಕುಲದ ಬೇರನ್ನೇ ಕಿತ್ತೊಯ್ಯುವೆ. ನನ್ನನ್ನು ನಿನ್ನ ಹಿತೈಷಿ ಎಂದು ತಿಳಿದಿರುವೆಯಾ? ಎಂದಿಗೆ ನಿಮ್ಮಪ್ಪನ ಮನೆಗೆ ಕಾಲಿಟ್ಟೆನೋ ಅಂದೇ ಅದು ಕಾಯುವಟ್ಟ ಗೂಡಾಗಿತು, ಬೀಡಾಗಿತು. ಶಕುನಿ ಎಂಬ ಮೂರಕ್ಷರದ ಅರ್ಥವೇನಾದರೂ ಬಲ್ಲೆಯ ಮರಳಿ? ಶ ಎಂದರೆ ಶಕ್ತಿ ಪ್ರಧಾನರಾದ, ಹೂ ಎಂದರೆ ಈ ನಿನ್ನ ಕುರುಕುಲವಂಶವನ್ನು, ನೀ ಎಂದರೆ ನಿನ್ನಿಂದಲೇ ನಿನ್ನವರಿಂದಲೇ ನಿರ್ನಾಮ ಮಾಡಿರುವವನೇ ಈ ಶಕುನಿ. ಶಕುನಿಯಿಂದ ಕುರುವಂಶ ನಿರ್ನಾಮ. ಸಪ್ತ ಸಾಗರಗಳು ಏಕಕಾಲದಲ್ಲಿ ಬತ್ತಿ ಹೋದರೂ ಸರಿಯೇ. ಗಗನದಲ್ಲಿ ಸೂರ್ಯ ಚಂದ್ರಾದಿಗಳು ಎಂದು ಮುಂದಾದರೂ ಸರಿ. ಸಪ್ತ ದೀಪಗಳಿಂದ ಪರಿವೃತವಾದ ಭೂಮಂಡಲವೇ ತಲೆ ಕೆಳಗಾದರೂ ಸರಿಯೇ. ಸೂರ ನರ ಗರುಡ ಗಂಧರ್ವ ಕಿನ್ನರ ಕಿಂಪುರುಷಾದಿಗಳು ಎದುರಿಗೆ ಬಂದು ನಿಂತರೂ ಸರಿಯೇ. ನಾನು ನಿನ್ನನ್ನು ಉಳಿಸುವುದಿಲ್ಲ. ಓರ್ಗರುವ ಬಿರುಗಾಳಿಗೆ ಸೇಡಿನ ಕಾರ್ಮೋಡವನ್ನೇ ಎಬ್ಬಿಸಿ, ರಕ್ತದ ಕೋಡಿಯನ್ನೇ ಹರಿಸಿ, ನಿನ್ನ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಮುಳುಗಿಸುವೆನು. ಕೌರವ, ರಾಜ್ಯ ನನ್ನದು, ಅಧಿಕಾರ ನನ್ನದು ಎಂದು ಕೊಬ್ಬಿ ಮೆರೆಯುತ್ತಿರುವೇನು ಮೂಡ. ಇನ್ನೆಷ್ಟು ದಿನ ತಾನೇ ಇರುವುದು ಈ ನಿನ್ನ ಅಧಿಕಾರ ಬಲದಿಂದ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ಈಶ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಅಧಿಕಾರ ಬಲದಿಂದ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ಈಶ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ ಕೌರವ, ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ. ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ನಿನ್ನ ಕುಲನಾಶ ಇದೆ ನಿನ್ನ ಮನದಲ್ಲಿ ಕೌರವ. ಕರೆಯಾಳ ಆಟ ಇದೆ ನಿನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ. ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ.
ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ಆ ಬ್ರಹ್ಮನ ದ್ರೋಹಿ ನಾನು ನೋಡುವೆ. ದೂರದನ್ನುವ ಹಿಡಿದು ನಿಲ್ಲ ವೀರ ಪಾರ್ಥನು ಪಾರ್ಥ. ಸೂರದನ್ನುವ ಹಿಡಿದು ನಿಲ್ಲ ವೀರ ಪಾರ್ಥನು ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ತನ್ನ ಗಳೆಯಿಂದ ನಿನ್ನ ತೊಡೆಯ ಕಟ್ಟಿಕೊಳ್ಳುವನು. ತನ್ನ ಗಳೆಯಿಂದ ನಿನ್ನ ತೊಡೆಯ ಕಟ್ಟಿಕೊಳ್ಳುವನು. ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ. ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ಆ ಬ್ರಹ್ಮನ ತಪ್ಪ. ಗೌರವ, ಅಧಿಕಾರ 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 ಬಲದಿಂದ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು. ನಿಜ ನಾನು ನೋಡು, ದ್ರೋಹಿ ನಾನು ನೋಡು, ಒಪ್ಪಿ ನಾನು ನೋಡುವೆ. ಮಾಡಿರ್ಬೇಕು. ಏನ್ ಕೆಲ್ಪಕ್ಕೆ ನಿಂತ್ಕೊಳಕ್ಕೆ ಆಗಲ್ಲ, ಹಂಗಾಗುತ್ತೆ ಇರ್ತದೆ. ನಾನೆಲ್ಲೋ ನೋಡ್ಕೊಂಡೆ ಅಂದ್ರೆ ಯಾವುದೋ ಕ್ಯಾಚ್ ಬಜಲ್ ನೋಡ್ಕೊಂಡೆ. ಋಷಿಕಾರ್ಥಾಯ ನಮೋ ದೇವಾ. ದೇವಾ
ಜಯ ಜಯ ದೇವಾ ಸುರ ಮುನಿ ಪೂಜಿತ ರಾಧಾ ರಮಣ ಪಾವನ ನಾಮ ಪರಮಾತ್ಮ ದೇವಾ ಸುರ ಮುನಿ ಪೂಜಿತ ರಾಧಾ ರಮಣ ಪಾವನ ನಾಮ ಜಯ ಜಯ ದೇವಾ ಪರಮಾತ್ಮ ರುಕ್ಮಿಣಿ ಲೋಲಾ ಋಷಿಯ ಜಾಲ ಪರಮಾತ್ಮ ರುಕ್ಮಿಣಿ ಲೋಲಾ ಋಷಿಯ ಜಾಲ ಮಂಗಳ ರೂಪ ಮಾನವದಾತ ಮಂಗಳ ರೂಪ ಮಾನವದಾತ ಭವ ಭಯ ಬಂಧನ ಮೂರ್ತಿ ಸ್ವರೂಪ ಪರಮಾತ್ಮ ಭವ ಭಯ ಬಂಧನ ಮೂರ್ತಿ ಸ್ವರೂಪ ಭಕ್ತರ ಕಾಯೋ ನರತನಯ ಪರಮಾತ್ಮ ಭಕ್ತರ ಕಾಯೋ ನರತನಯ ಸಾಕಿ ಜೀವನ ಸಾರ್ಥಕಗೊಳಿಸೋ ಪರಮಾತ್ಮ ಸಾಕಿ ಜೀವನ ಸಾರ್ಥಕಗೊಳಿಸೋ ಜಯ ಜಯ ದೇವಾ ಕೃಷ್ಣ ಮಾಧವ ಪರಮಾತ್ಮ ಈ ದೀನನ ಮೇಲೆ ದಯೆ ತೋರಿ ಇಂದಿಗೆ ದೃಷ್ಟಿಯ ಪರಮಾತ್ಮ ನಾನು ಮಾಡಿದ ಕರ್ಮದ ಫಲವೋ ವಿಶೇಷವಾಗಿರುವುದು ಎಂದಿಗೆ ಪರಮಪುರುಷನು ತನ್ನ ಅಭಯಹಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನೋ ಯಾವ ಮಹಿಮಾ ಪುರುಷನ್ ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನು ಆಚರಿಸಿ ಬಳಲುತ್ತಿರುವರೋ ಯಾವಾತನ ಮಂಗಳ ಸ್ವರೂಪವು ಅನವರತೂ ನನ್ನ ಹೃದಯದಲ್ಲಿ ನೆಲೆಗೊಂಡಿರುವುದೋ ಯಾವಾತನು ಸಕಲ ಜೀವಿಗೆ ಆಧಾರನೋ ಸಮರ್ಥಕ ಕರ್ತನೋ ಅಂತಹ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪಿಯೂ ಆದ ಆ ಶ್ರೀಕೃಷ್ಣ ಪರಮಾತ್ಮನು ಆ ದುರ್ಯೋಧನ ಬಳಿ ಬರುತ್ತಿರುವಾಗ ಈ ದೀನನಾದನನ್ನು ಜ್ಞಾಪಿಸಿಕೊಳ್ಳೋನೆ ಪರಮಾತ್ಮ ತಮ್ಮ ದರ್ಶನ ಭಾಗ್ಯವನ್ನು ಪಡೆಯ ತನಕ ಇದೋ ಈ ಕ್ಷೀರ ಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಂಡಿರುವೆನು. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ತೊರೆದು ಜೀವಿಪುದುಂಟೆ ಹರಿನಿಲ್ಲ ಚರಣವ ಮರೆತು ಬಾಳುವುದುಂಟೆ ಹರಿನಿಲ್ಲ ನಾಮವ ನಾ ಮರೆತರು ನೀ ಮರೆಯದಿರು ಎನ್ನೊಡೆಯ ಕೃಷ್ಣ. ಮರೆತರು ನೀ ಮರೆಯದಿರು ಎನ್ನೊಡೆಯ ಕೃಷ್ಣ. ಪರಮಾತ್ಮ ಮೊರೆ ಕೇಳನೆ ಪಾರೆಯ ಮುರಾಹರಿ ಭಕ್ತನ ಪೊರೆಯಾಲಿಸೆ ಶೌರೇ ಮೊರೆ ಕೇಳನೆ ಪಾರೆಯ ಮುರಾಹರಿ ಭಕ್ತನ ಪೊರೆಯಾಲಿಸೆ ಶೌರೇ ಮೊರೆ ಕೇಳನೆ ಪಾರೆಯ
ಮೊರೆ ಕೇಳನೆ ಬಾರೆಯ ಮುರಾರಿ ಭಕ್ತನ ಮೊರೆಯಾಲಿಸೆ ಶೌರೇ ಮೊರೆ ಕೇಳನೆ ಬಾರೆಯ ಮೊರೆ ಕೇಳನೆ ಬಾರೆಯ ಮೊರೆ ಕೇಳನೆ ಬಾರೆಯ ಎಂದ ಮೊರೆ ಕೇಳನೆ ಬಾರೆಯ ಭಕ್ತ ಶಿರೋಮಣಿ ಪರಮಾತ್ಮ ಕುಶಲವೇ? ಈ ದೀನನ ಮೇಲೆ ದಯತರಿ ಹಿಂದಿಗೆ ದರ್ಶನವಿತ್ತೆಯಾ? ತಮ್ಮ ಪಾದಧೂಳಿನಿಂದ ನನ್ನ ಕುಟೀರವು ಪವಿತ್ರವಾಯಿತು ಪರಮಾತ್ಮ. ಪರಮಾತ್ಮ ವಿದುರ, ಪ್ರಥಮ ವಂದನವಯ್ಯ ಪರಮ ಪುರುಷ ದಶವಂದನವಯ್ಯ ದಶರಥ ರಾಮನಂಪೋ ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ ಸಹಸ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿದರಸ ಕೋಟಿ ವಂದನವಯ್ಯ ಮುಕುಂದವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ. ಪರಮಾತ್ಮ ವಿದುರ, ಬೆಳಗಿದೆಯ ಮನ ಮಂದಿರದೆ ವಿದುರ, ಬೆಳಗಿದೆಯ ಮನ ಮಂದಿರದೆ ಹರಿಸಿದೆಯ ಅಂಧಕಾರ ಮನದಿ. ವಿದುರ, ಹರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದೆ. ಪರಮಾತ್ಮ ವಿದುರ, ಬಾಲಕಡಲ್ಲೊಳ್ಳೋ ಲೀಲೆಯಿಂದಾಡುತ್ತ ಲೋಲಲೋಚನೆ ದಯಾತನೆ. ಪರಮಾತ್ಮ ವಿದುರ, ಬಾಲಕಡಲ್ಲೊಳ್ಳೋ ಲೀಲೆಯಿಂದಾಡುತ್ತ ಲೋಲಲೋಚನೆ ದಯಾತನೆ ಕಡುಶಿಲೆಯಾದ ಚಡನ ಕಡದು ವಿದುರ, ಕಡುಶಿಲೆಯಾದ ಚಡನ ಕಡದು ಹರಿಯ ಪೌಷಮರುದಯ ನಾಡಿದಯ. ವಿದುರ, ಪೌಷಮರುದಯ ಮಾಡಿದಯ ಕರಡಮನೆ ಕೇಳಿದುರುಳ ಹಿರಣ್ಯನ ಕರುಳಲು ವಿದುರ, ಕರಳ ಮರೆ ಕೇಳಿದುರುಳ ಹಿರಣ್ಯನ ಕರುಳಲು ಕರಿಯ ಮರೆ ಕೇಳಿ ಅರಿಯುತ್ತ ಬಂದು ಕರಿಯ ತಲೆಯ ವಿದುರ, ಕರಿಯ ಮರೆ ಕೇಳಿ ಅರಿಯುತ್ತ ಬಂದು ಕರಿಯ ತಲೆಯ
ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರೋನು. ಏನಾದರೂ ಆಹಾರ ಕೊಡುವಿದುರ? ಪರಮಾತ್ಮ, ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪರಿಪಾಲಿಸುತ್ತಿರುವ ತಮಗೆ ಅನುಸ್ವರೂಪಿಯಾದ ನಾನು ಏನನ್ನು ಕೊಡಬಲ್ಲೆ ದೇವಾ? ವಿದುರ, ನಾನೇನೋ ಕಾರ್ಯಾರ್ಥವಾಗಿ ದುರ್ಯೋಧನನ ಬಳಿಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಸೆಳೆದು ತಂದಿರುವುದು. ನೀನೇನು ಸಾಮಾನ್ಯನೇ? ಪರಮಾತ್ಮ, ವಿದುರ, ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ, ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ, ಬಲ್ಲೆ ನಿನ್ನಯ ಮನವ ಬಿಡು ಬಿಡು, ಬಲ್ಲೆ ನಿನ್ನಯ ಮನವ. ಭಕ್ತಿಯ ಪಾಶದೆ ಚಿತ್ತವನ್ನೊಲಿಸಿದೆ. ವಿದುರ, ಭಕ್ತಿಯ ಪಾಶದೆ ಚಿತ್ತವನ್ನೊಲಿಸಿದೆ. ಯತ ಹೋದರು ಮನ ತಲೆ ಮಾರುವುದು. ವಿದುರ, ಯತ ಹೋದರು ಮನ ತಲೆ ಮಾರುವುದು. ಸತ್ತನೆ ಬೆಳೆಸಿದ ವಿದುರ, ವಿದುರ, ಸತ್ತನೆ ಬೆಳೆಸಿದ ಬಂದ ಸುಯೋಧನ. ಭಕ್ತನೆ ಬೆಳೆಸಿದ ಬಂದ ಸುಯೋಧನ, ಭಕ್ತನೆ ನಿನಗಿಂತ ಉತ್ತಮ ನೆಲೆವನೆ. ಭಕ್ತನೆ ನಿನಗಿಂತ ಉತ್ತಮ ನೆಲೆವನೆ, ಬಲ್ಲೆ ನಿನ್ನಯ ಮನವ ಬಿಡು ಬಿಡು, ಬಲ್ಲೆ ನಿನ್ನಯ ಮನವ. ವಿದುರ, ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಾಗ ಮಾಡಿ ಗೋಮಾತೆಯ ಕ್ಷೀರದಿಂದ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನು ಅರಿಯನೆ. ಅದಿರಲಿ, ಬಹಳ ಹಸಿವಾಗುತ್ತಿರುವುದು. ಮೊದಲು ಏನಾದರೂ ಆಹಾರ ಕೊಡುವಿದುರ? ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿಲ್ಲವಲ್ಲ ಸ್ವಾಮಿ. ಏನು ವಿದುರ? ಕ್ಷೀರವೇ? ಕ್ಷೀರ ನನಗೆ ಅತ್ಯುತ್ತಮವಾದ ಆಹಾರ. ಹಿಂದೆ ಕುಚೇಲನು ಬಹುಭಕ್ತಿಯಿಂದ ತಂದಿದ್ದ ಅವಲಕ್ಕಿಯ ಸಾರವು ಈಗಲೂ ಸವಿದಂತಿರುವುದು. ಹಿಂದೆ ರಾಮಾವತಾರದಲ್ಲಿ ಭಕ್ತಳಾದ ಶಬರಿಯು ಬಹುಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯು ಈಗಲೂ ಸವಿದಂತಿರುವುದು. ಈಗ ನಿನ್ನಲ್ಲಿರುವ ಕ್ಷೀರವು ಅವೆಲ್ಲಕ್ಕಿಂತಲೂ ಅತ್ಯುತ್ತಮವಾದ್ದು. ಎಲ್ಲಿ ಅದನ್ನೇ ಕೊಡುವಿದುರ? ಏಕೆ ಮಿತ್ರ, ಏನಾಯಿತು? ಏಕೆ ತವಕ ಪಡುತ್ತಿರುವೆ? ಪರಮಾತ್ಮ, ವಿದುರ, ಏನೆಂದು ಹೇಳಲಿ? ಈಗ ತಾನೇ ಇದ್ದ ಕ್ಷೀರವನ್ನು ಕೃಷ್ಣಾರ್ಪಣೆಗೆಂದು ತಮಗರ್ಪಿಸಿ ಪ್ರಸಾದ ರೂಪದಲ್ಲಿ ನಾನೇ ಸೇವಿಸಿಬಿಟ್ಟೆನಲ್ಲ. ವಿದುರ, ನನಗರ್ಪಿತವಾದ ಮೇಲೆ ಅದರ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷ ಉಳಿದಿರಬೇಕಲ್ಲವೇ? ಹೌದು ಪರಮಾತ್ಮ. ಎಲ್ಲಿ ಅದನ್ನೇ ತೆಗೆದುಕೊಂಡು ಬಾ. ಪರಮಾತ್ಮ, ವಿದುರ, ಇದು ಸ್ವೀಕರಿಸಿ. ವಿದುರ, ಪರಮಾತ್ಮ, ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ. ವಿದುರ, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ತುಂಬಿಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿರುವಿಲ್ಲ. ಅದು ಅಲ್ಲಿ ನೋಡು ವಿದುರ. ಹಾ ಪರಮಾತ್ಮ, ಧನ್ಯನಾದನು ದೇವಾ, ಧನ್ಯನಾದನು. ಬ್ರಹ್ಮಾಂಡ
ವಿನಾಶಿತ ದಾನವಕುಲ ವಿನಾಶಿತಂ. ಪರಮಾತ್ಮ ವಿದುರ ಸಾಗರ ಜಯನ ನಿರ ಸಾಗರ ಜಯನ ಸಾಗರ ಜಯನ ನಿರ ಸಾಗರ ಜಯನ ಮುರಳೀಧರ ಕರುಣಾಕರ ಪಾಲಿಸೈ ಮುರಳೀಧರ ಸಾಗರ ಜಯನ ಚಿರ ಸಾಗರ ಜಯನ. ವಾಮನ ರೂಪದ ಬಲಿಹರ ನಿನ್ನ ನಾಮಾದಿದೆ ವಾಮನ ರೂಪದ ಬಲಿಹರ ನಿನ್ನ ನಾಮಾದಿದೆ ವಾಮನರೊಳಗೆ ಕರುಣೆಯ ತೋರೆ ಪಾಮರರೊಳಗೆ ಕರುಣೆಯ ತೋರೆ ಕಾಮದ ನೀಡಿದ ದಾಮೋದರ ಕಾಮದ ನೀಡಿದ ದಾಮೋದರ ಸಾಗರ ಜಯನ ನಿರ ಸಾಗರ ಜಯನ ಮುರಳೀಧರ ಕರುಣಾಕರ ನವಮನ ರೂಪದ ಬಲಿ ಅರಾನಿ ನನ್ನ ಮಾಡಿದೆ ಅವು ಬಲು ಅಮರ ಪರಮಾತ್ಮ. ನವಕೋಟಿ ನಾಮದ ನಾರಾಯಣ ನರವೇಶ ನರಜ ನಾರಾಯಣ ಗಳಿಸಲೋನೆ ನಿನ್ನಯ ನಾಮವ ಕಾಪಾಡೋ ಯದು ನಂದನ ಕಾಪಾಡೋ ಯದು ನಂದನ ಸಾಗರ ಜಯನ ಚಿರ ಸಾಗರ ಜಯನ ಮುರಳೀಧರ ಕರುಣಾಕರ ಪಾಲಿಸೈ ಮುರಳೀಧರ ಕರುಣಾಕರ ಪಾಲಿಸೈ ಪರಮಾತ್ಮ ವಿದುರ ಕ್ಷೀರಸಾಗರ ಸಯನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದೆ ದೇವಾ. ನಿಮ್ಮನ್ನು ಪಡೆದ ವಸುದೇವ ದೇವಕಿರೆಯ ಧನ್ಯರು ತಂದೆ ಧನ್ಯರು. ವಿದುರ ಪರಮಾತ್ಮ ನಾನೀಗ ದುರ್ಯೋಧನರ ಪಾಂಡವರ ರಾಯಭಾರಿಯಾಗಿ ದುರ್ಯೋಧನರ ಬಳಿಗೆ ಹೋಗುತ್ತಿರುವೆ. ಪರಮಾತ್ಮ ವಿದುರ ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆಯಾ? ನಿಮ್ಮ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಆ ಪಾಂಡವರನ್ನು ರಕ್ಷಿಸುವ ಭಾರ ನಿಮ್ಮದು ತಂದೆ, ನಿಮ್ಮದು. ವಿದುರ ಪರಮಾತ್ಮ ಇದೇಕ್ಕಿಂತ ವಿದುರ ವಿಚಾರ. ವಿದುರ ಇದೇಕ್ಕಿಂತ ವಿದುರ ವಿಚಾರ ಬರಿದ ಮನದಲ್ಲಿ ಕಳವಳ ಪಡಿಸಿ ಇದೇಕ್ಕಿಂತ ವಿದುರ ವಿಚಾರ. ವಿದುರ ಪರಮ ಭಕ್ತರು ನೀನಾಗಿರಲು
ಬಕ್ಕಸುರ ನೀನಾಗಿರಲು ಭಯದಿ ಭ್ರಾಂತಿಯ ಪಡದಿರು ನೀ ಭಯದಿ ಭ್ರಾಂತಿಯ ಪಡದಿರು ನೀ ಭವಸಾಗರವಾದ ಪರಮ ಭಾಗವತ ಭಕ್ತ ಶಿರೋಮಣಿ ಪರಮ ಭಾಗವತ ಭಕ್ತ ಶಿರೋಮಣಿ ಕೇಂತು ವಿದುರ ವಿಚಾರ ಮನದಲ್ಲಿ ಕಳವಳ ಪಡಿಸಿದೆ. ವಿದುರ, ನಾನೀಗ ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಅತಿ ರಹಸ್ಯವಾದ ವಿಚಾರವನ್ನು ಮಾತನಾಡಿಕೊಂಡು ಆ ದುರ್ಯೋಧನ ಆಸ್ಥಾನಕ್ಕೆ ಬರುವೆನು. ನೀನು ಸಹ ಅಲ್ಲಿಗೆ ಬಾ. ಅಲ್ಲಿ ಒಂದು ವಿಚಿತ್ರವಾದ ಪ್ರಸಂಗವು ನಡೆಯುವುದು, ನೀನು ಸಹ ನೋಡುವೆಯಂತೆ. ಪರಮಾತ್ಮ, ವಿದುರ, ತಮ್ಮ ಇಚ್ಛೆಯಾಗಲಿ. ವಿದುರ, ಪರಮಾತ್ಮ, ನೀನು ಅಲ್ಲಿಗೆ ಬರುವಾಗ ನಿನ್ನಲ್ಲಿರುವ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬಾ. ಆಗಲಿ ಪರಮಾತ್ಮ. ಪರಮಾತ್ಮ, ವಿದುರ, ಜಗದ ಜೀವನದ ತನುನೆ ಹಾಡಿಸಿಕೊಳ್ಳಿಸಿ ಮಾಯೆಯ ಕಪ್ಪಿಸಿ ಹಾಡಿಸಿಕೊಳ್ಳಿಸಿ ಮಾಯೆಯ ಕಪ್ಪಿಸಿ ಮನ ತೆಗೆಯುವ ಅನರೋಪದೇವ ಜಗದ ಗೋಚರನೆ ಮಲಸಕ ನಿಮ್ಮ ನಿಗಮ ಗೋಚರನೆ ಮಲಸಕ ನಿಮ್ಮ ಬಲ್ಲವರಿಲ್ಲ ಜಗದ ಜೀವರಣ ಬಲ್ಲವರಿಲ್ಲ ಜಗದ ಜೀವರಣ ಪವನ ಜೊತೆದ ಕಾದುಯ ಮನುಜರ ಪವನಗಸಿ ಲೋಕಿತ ಪ್ರಾಂತಯ ಮನುಜರ ಪವನೋಗ ವೈಜ್ಞಾನಿ ಪರಿಪಾಲ ಪವನೋಗ ವೈಜ್ಞಾನಿ ಪರಿಪಾಲ ಜಗದ ಜೀವನದ ಆಡಿಸಿಕೊಳ್ಳಿಸಿ ಮಾಯೆಯ ಕಪ್ಪಿಸಿ ಆಡಿಸಿಕೊಳ್ಳಿಸಿ ಜಗದ ಜೀವನದ ಜಗದ ಜೀವನದ